ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ನೀರು ಹರಿಯುವಾಗ ಕಲಕಲನೆ ಧ್ವನಿ ಉಂಟಾಗುವುದು. ಈ ನಾಡಿನ ಹೃದಯವು ಯಾವ ಸನ್ನಿಧಾನವಾಗಿದೆ? ಈ ನಾಡಿನ ಹೃದಯವು ದೈವ ಸನ್ನಿಧಾನವಾಗಿದೆ. ಥರ್ಡ್ ಕ್ವೆಶ್ಚನ್. ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಅಜಂತ, ಎಲ್ಲೋರ, ಹಳೇಬೀಡು ಮತ್ತು ಬೇಲೂರು ಸ್ಥಳಗಳು ಕಲೆಗಳ ಆಗರಗಳಾಗಿವೆ. ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಹಿಂದೂ, ಬುದ್ಧ, ಜೈನ್, ಕ್ರೈಸ್ತ ಮತ್ತು ಮುಸಲ್ಮಾನ ಧರ್ಮಗಳು ಭಾರತದಲ್ಲಿವೆ. ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಪೈರು ತಂಗಾಳಿಗೆ ತಲೆದೂಗುತ್ತದೆ. ಪೈರಿನ ಹಾಡಿಗೆ ತಾಳ ಕೂಡುವುದು ಯಾವುದು? ಪೈರಿನ ಹಾಡಿಗೆ ತಾಳ ಕೂಡುವುದು ಯಂತ್ರದ ಜಾದು. ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಹೊಂದಿಸಿ ಬರೆಯಿರಿ. ಈ ನಾಡಿನ ಹೃದಯ ದೈವ ಸನ್ನಿಧಾನ. ಬೇಲೂರು ಹಳೇಬೀಡು ಕಲೆಯ ಆಗರ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಹಿಮಾಲಯ ತಂದೆ ಸಮಾನ. ಗಂಗೆ ತುಂಗ ತಾಯಿ ಸಮಾನ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಆರಿಸಿ ಬರೆಯಿರಿ. ನೀರು ಹರಿಯುವ ಧ್ವನಿಯ ಕಲಕಲ ಈ ನಾಡಿನ ಹೃದಯವಾಗಿದೆ ದೈವ ಸನ್ನಿಧಾನ. ಅಜಂತ, ಎಲ್ಲೋರ, ಹಳೇಬೀಡು, ಬೇಲೂರು ಯಾವುದರ ಆಗರವಾಗಿದೆ? ಕಲೆಗಳ ಆಗರ. ತಂಗಾಳಿಗೆ ತಲೆದೂಗುವು. ಪೈರಿನ ಹಾಡು ಆ ಹಾಡಿಗೆ ತಳ ಕೊಡುವ ಯಂತ್ರದ ಜಾದು. ಹೊಸ ಹೊಸ ಯಂತ್ರಗಳು ಬಳಕೆಯಲ್ಲಿ ಒಂದು ರೈತರ ಅಭಿವೃದ್ಧಿಗೆ ಕಾರಣವಾಗಿವೆ. ವಿಜ್ಞಾನವು ಅಜ್ಞಾನವು ಗೆಲ್ಲುವ ಹಾಡು. ಹೊಸ ಭಾರತ ನಿರ್ಮಾಣ ಸಾಗಿದೆ. ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತ ನಿರ್ಮಾಣ ಕೈಗೊಂಡಿದೆ. ಕೂಗುತ್ತಿದ್ದೆ ಪಕ್ಷಿ. ಅರ್ಥಗಳ: ಅಭಿಮಾನ, ಹೆಮ್ಮೆ, ಉಲ್ಲಾಸ, ಆನಂದ, ಪ್ರತೀತಿ, ಪ್ರಸಿದ್ಧಿ, ತಾಣ, ನೆಲೆ, ಸತ್ಕಾರ್ಯ, ಒಳ್ಳೆಯ ಕೆಲಸ, ನಯನ, ಕಣ್ಣು, ಸವರು ಹಚ್ಚು, ರಾರಾಜಿಸು, ಪ್ರಶಂಸಿಸು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾರದ ಗಡ್ಡೆ ಎಲ್ಲಿದೆ? ನಾರದ ಗಡ್ಡೆ ರಾಯಚೂರು ಸಮೀಪ ಇದೆ. ಪಕ್ಷಿ ಕೂಗುತ್ತಿದ್ದ ಬೋಳ ಮರ ಯಾವ ರೀತಿ ಇತ್ತು? ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣು ಕಾಯಿಗಳಿಲ್ಲದೆ ಬೋಳು ಮರ ಒಣಗಿ ಹೋಗಿತ್ತು. ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಪಕ್ಷಿಗಳು ಹಾಡಿದವು. ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಮರದ ಸೊಬಗು ಮಕ್ಕಳು ಮನಸ್ಸಿಗೆ ಉಲ್ಲಾಸ ತಂದಿತು. ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯ ಯಾವ ತೀರ್ಮಾನಕ್ಕೆ ಬಂದಳು?
ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯ ಹಸಿರೇ ನಮ್ಮ ಉಸಿರು ಎಂಬ ನನ್ನುಡಿಯನ್ನು ಸರೋಣ ಎಂದಳು. ಬೋಳು ಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು. ಸಸ್ಯವೈದ್ಯರು ಮರಕ್ಕೆ ಚುಚ್ಚುಮದ್ದು ನೀಡಿ ಔಷಧಿ ನೀಡಿದಾಗ ಬೋಳು ಮರ ಮೊದಲಿನಿಂತೆ ಜೀವ ತಳೆಯಿತು. ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು. ಪಕ್ಷಿಗಳನ್ನು ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಮೆಚ್ಚಿ ಹಾಡು ಹಾಡಿದವು. ಮಕ್ಕಳ ಸತ್ಕಾರ್ಯಕ್ಕೆ ಮರ ಹೇಗೆ ಋಣ ತೀರಿಸಿತ್ತು. ಮರವು ಮೇಲುಗಳಿಗೆ ಎಲೆಗಳನ್ನು ಅಲುಗಾಡಿಸಿ ಮಕ್ಕಳ ಸತ್ಕಾರ್ಯಕ್ಕೆ ಋಣ ತೀರಿಸಿತ್ತು.